ಬೆಕ್ಕು ಸುಬ್ಬಿ ಬೆಕ್ಕು ಇವಳಿಗೆ ತುಂಬಾ ಸೊಕ್ಕು ಪಲ್ಟಿ ಹೊಡಿತಾ ಓಡಾಡ್ತಾಳೆ ಎಲ್ಲರ ಮನೆಯ ಹೊಕ್ಕು. ಹಿಂದಿನ ಸಂಚಿಕೆಯಲ್ಲಿ ನಮ್ಮ ಸುಪ್ಪಿ ಅಜ್ಜಿ ಹತ್ರ ಬಯಸ್ಕೊಂಡು ಮನೆಯಿಂದ ಹೊರಗಡೆ ಬರ್ತಾಳೆ. ಅಲ್ಲಿಂದ ಮ್ಯಾಜಿಕ್ ಮನೆ ಸೇರ್ಕೊಂಡಿದ್ದು, ಪಾಯಸ ತಿಂದಿದ್ದು, ಪುಟ್ಟ ಹುಡುಗನ್ನ ಭೇಟಿ ಮಾಡಿದ್ದು ಇದೆಲ್ಲ ನಿಮ್ಗೆ ಗೊತ್ತೇ ಇದೆ. ಮುಂದೇನಾಗುತ್ತೆ ನೋಡೋಣ ಬನ್ನಿ. ಈ ಹುಡುಗ ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ? ನನ್ನಿಂದ ಏನು ಹೆಲ್ಪ್ ಬೇಕಾಗಿದೆ? ಇವನ ಹೆಸರೇನಿರ್ಬೋದು? ಎಲ್ಲಿಗೆ ಹೋಗ್ತಾ ಇದ್ದೀವೋ ಏನೋ? ಅದ್ಯಾಕೆ ಗೊಣಗ್ತೀಯ? ಡೈರೆಕ್ಟಾಗಿ ನನಗೆ ಕೇಳು. ನನ್ನ ಹೆಸರು ಪುಟ್ಟು ಅಂತ. ನಮ್ಮಮ್ಮಂಗೆ ತುಂಬ ಹೊಟ್ಟೆನು, ಪಾಪ ಬಿದ್ದುಬಿಟ್ಟಿದ್ದಾರೆ. ನಮ್ಮ ಅಪ್ಪ ಬೇರೆ ಹೊರಗಡೆ ಹೋಗಿದ್ದಾರೆ. ಓಹೋ, ನಿನಗೆ ನನ್ನ ಭಾಷೆ ಅರ್ಥ ಆಗುತ್ತಲ್ವಾ? ಮರ್ತೋಗ್ಬಿಟ್ಟಿತ್ತು. ಸರಿ, ನಿಮ್ಮಮ್ಮಂಗೆ ಹೊಟ್ಟೆ ನೋವು ಬಂದಿದೆಯಾ? ನಾನೇನು ಮಾಡ್ಬೋದು? ಯಾವಾಗಲೂ ನನಗೆ ಹೊಟ್ಟೆ ನೋವಾದಾಗ ನಾನೊಂದು ಹುಲ್ಲನ್ನು ತಿಂತೀನಿ. ಆ ಹುಲ್ಲನ್ನು ಹುಡ್ಕೊಂಡು ತಗೊಬಂದು ಕೊಡ್ಲಾ? ಅದನ್ನು ಜ್ಯೂಸ್ ಮಾಡಿ ಕುಡಿಸು. ನಿಮ್ಮಮ್ಮಂಗೆ ಮೋಸ್ಟ್ಲಿ ಹೊಟ್ಟೆ ನೋವು ಕಡಿಮೆ ಆಗ್ಬೋದು. ತಗೋ, ಇದೇ ಹುಲ್ಲು ನಾನು ಹೊಟ್ಟೆ ನೋವು ಬಂದಾಗ ತಿನ್ನೋದು. ಇದನ್ನು ಜ್ಯೂಸ್ ಮಾಡಿ ನಿಮ್ಮಮ್ಮಂಗೆ ಕುಡಿಸು. ತಗೋ. ಪುಟ್ಟ ಹುಡುಗ ಸುಪ್ಪಿ ತಂದ್ಕೊಟ್ಟ ಸೊಪ್ಪಿಂದ ಜ್ಯೂಸ್ ಮಾಡ್ದ. ಅದನ್ನು ಅವನಮ್ಮಂಗೆ ಕುಡಿಯೋಕೆ ಕೊಟ್ಟ. ಅಮ್ಮ ಅಮ್ಮ ಎದ್ದೇಳು ಅಮ್ಮ, ಇದನ್ನು ಸ್ವಲ್ಪ ಕುಡಿ. ಪುಟ್ಟು ಕೊಟ್ಟ ಸೊಪ್ಪಿನ ಜ್ಯೂಸನ್ನು ಕುಡಿದ್ಮೇಲೆ ಅವನಮ್ಮಂಗೆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗೋಯ್ತು. ಥ್ಯಾಂಕ್ ಯು ಸುಪ್ಪಿ. ಬಾ, ನಾವಿಬ್ರು ಆಟ ಆಡೋಣ. ಸರಿ ಸರಿ, ಹುಷಾರಾಗಿ ಆಟ ಆಡ್ಕೊಳ್ಳಿ. ಪುಟ್ಟು, ನಿಂಗೆಲ್ಲ ಗೊತ್ತಿದೆ ತಾನೇ? ಹೊರಗಡೆ ಹೋಗ್ಕೂಡ್ದು. ಏನೇ ಇದ್ರೂ ಒಳಗಡೆನೇ ಆಟ ಆಡ್ಕೊಳ್ಳಿ. ಪುಟ್ಟು ಸುಪ್ಪಿ ಇಬ್ರು ತುಂಬ ಹೊತ್ತು ಆಟ ಆಡ್ತಾರೆ. ಸುಪ್ಪಿ ಸುಸ್ತಾಗಿ ಒಂದು ಕಡೆ ಮಲ್ಕೋತಾಳೆ. ಆಗ ಪುಟ್ಟು ಕಿಟಕಿಯಿಂದ ಹೊರಗಡೆ ನೋಡ್ತಾ ಇರ್ತಾನೆ. ಅವನಿಗೆ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ತುಂಬ ಆಸೆ ಆಗುತ್ತೆ. ಸುಪ್ಪಿನ ಹೇಗಾದರೂ ಮಾಡಿ ಪುಸ್ಲಾಯಿಸಿ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಅನ್ಕೋತಾನೆ. ಆ ಕಿಟಕಿಯಿಂದ ಏನೆಲ್ಲ ಕಾಣಿಸುತ್ತೆ ಅಷ್ಟೇ ಅವನ ಜಗತ್ತಾಗಿರುತ್ತೆ. ಅವನು ಹುಟ್ಟಿದಾಗಿಂದ ಹೊರಗಡೆ ಪ್ರಪಂಚನೇ ನೋಡಿರಲ್ಲ. ಅವನಿಗೆ ತುಂಬ ಬೇಸರವಾಗಿರುತ್ತೆ. ಅಪ್ಪ ಅಮ್ಮಂಗೆ ಗೊತ್ತಾಗದೆ ಹೇಗಾದರೂ ಮಾಡಿ ಸುಪ್ಪಿ ಜೊತೆ ಹೊರಗಡೆ ಹೋಗಬೇಕು ಅಂತ ಅನ್ಕೋತಾನೆ. ಅದಕ್ಕೆ ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ ಅಂತ ಸ್ಕೆಚ್ ಹಾಕ್ತಾ ಇರ್ತಾನೆ. ಅವನೇನು ಪ್ಲ್ಯಾನ್ ಮಾಡ್ತಾನೆ? ಸುಪ್ಪಿನ ಯಾಮಾರಿಸ್ಬಿಡ್ತಾನಾ? ಅಪ್ಪ ಅಮ್ಮಂಗೆ ಹೇಳ್ದೆ ಹೊರಗಡೆ ಹೋಗ್ಬಿಡ್ತಾನಾ? ಹೊರಗಡೆ ಹೋದ್ಮೇಲೆ ಅವನ ಗತಿ ಏನಾಗತ್ತೆ? ಸುಪ್ಪಿ ಅವನನ್ನು ಕರ್ಕೊಂಡೋಗ್ತಾಳಾ? ಇದನ್ನೆಲ್ಲ ತಿಳ್ಕೊಬೇಕು ಅಂತಂದರೆ ಮುಂದಿನ ಎಪಿಸೋಡ್ ನೋಡಿ, ಸರಿನಾ? ಅಲ್ಲಿವರೆಗೂ ಬಾಯ್ ಬಾಯ್.